ಸೋಲಾಪುರ ವಿಜಯಪುರ ಚತುಷ್ಪಥ ರಸ್ತೆ ಕಾಮಗಾರಿ ನಡೆಯುತ್ತದೆ. ಮಲೇಷಿಯಂ ಕಂಪನಿಯವರು ಈಗ ಕಾರ್ಯಾರಂಭ ಮಾಡಿದ್ದಾರೆ. ಈಗ 5-5 ಜನರಿಗೆ 15 ಕಿಲೋಮೀಟರ್ ವರೆಗೂ ಹಂಚಿಕೆ ಮಾಡಿ ಕಾಮಗಾರಿ ಮಾಡಲಾಗುತ್ತಿದೆ. ಇನ್ನು 15 ತಿಂಗಳೊಳಗೆ ಕಾಮಗಾರಿ ಮುಗಿಸಬೇಕಾಗಿದೆ. 1-2 ತಿಂಗಳುಗಳ ಕಾಲ ಹೆಚ್ಚು ಕಡಿಮೆ ಆಗಬಹುದು, ಆದರೂ ಕಾಮಗಾರಿ ಮುಗಿಸಿಕೊಡುತ್ತೇವೆ ಎಂದು ಸಂಸದ ಜಿಗಜಿಣಗಿ. 1577 ಕೋಟಿ ಕಾಮಗಾರಿ ವೆಚ್ಚವಾಗಿದೆ. ನವೆಂಬರ್ 1ರಿಂದ ಕಾಮಗಾರಿ ಪ್ರಾರಂಭಿಸಲಾಗುವುದು. ಸರ್ಕಾರ 50 ತಿಂಗಳಲ್ಲಿ ಕಾಲ ಕಾಮಗಾರಿ ಮುಗಿಸಲು ತಿಳಿಸಿದ್ದಾರೆ. ಆದರೆ ನಾವು 15 ತಿಂಗಳಿನಲ್ಲಿಯೇ ಕೆಲಸ ಮುಗಿಸುತ್ತೇವೆ. ಈ ಕಾಮಗಾರಿ ಮುಗಿಸಿದ ಬಳಿಕ 20 ವರ್ಷಗಳ ಕಾಲ ಮೇಂಟೆನೆನ್ಸ್ ಮಾಧ್ಯಮಗೋಷ್ಠಿಯಲ್ಲಿ ಸಂಸದ ಜಿಗಜಿಣಗಿ ಹೇಳಿಕೆ ನೀಡಿದರು. ನನ್ನ ಕನಸಿತ್ತದು, ಏನಾದ್ರು ಮಾಡಿದನ್ನ ರೋಡ್ ಮಾಡ್ಬೇಕಂದ್ರೆ ನೋಡ್ರಿ ಎಷ್ಟು ವರ್ಷ, 1978 ಬರೆದ ಲೆಟರ್ ಅವತ್ತು ಬರೆದಿನಿ ನಾನು. ಇದು ಆಗ್ಬೇಕು ಅಂತ ಇಚ್ಛಾ ಮಾಡಿದ್ದ ಆಗಿರ್ಲಿಲ್ಲ. ದೇವ್ರು ಈಗ ಮಾಡಿಸ ಅಂತ ಅದನ್ನು ನೋಡಿ. ಶಿರಾ ಬಂಟು ರೂರಲ್ ಬಂಡ್ರಿ ಅಂದ್ರೆ ನಾ ಯಾಕೆ ಹೇಳದಾದ್ರ, ನಾವ್ ಒಮ್ಮೆ ದೇವ್ರು ಒಮ್ಮೆ ತಲೆಗೆ ಹಾಕ್ದ ಬಿಡಂಗಿಲ್ಲ, ಅದು ಅವಾಗ ಅವಾಗ ಕೆದರ್ತಾ ಇರ್ತೀನಿ ಅದನ್ನ ಹಂಗೇನೆ. ಏನಪ್ಪಾ ಮತ್ರಿ ಅಣ್ಣವ್ರೆ ನೋಡ್ರಿ, ಏರ್ಪೋರ್ಟ್ ಅಂದ್ರೆ ನನಗೆ ದುಃಖ ಅನಿಸ್ತದೆ. ಈಗೂ ಮೊನ್ನೆ ಇಷ್ಟೆಲ್ಲ ನಿಮ್ಮ ಜೊತೆ ನಾ ಮಾತಾಡಿದ ಮೇಲೆ ಡೆಲ್ಲಿಗೆ ಹೋಗಿ ಆಮೇಲೆ ಇದು ನಿಮ್ಮ ಡೆವಲಪ್ಮೆಂಟ್ ಸೆಕ್ರೆಟರಿ ಅದಾರಲ್ಲ, ಇದು ಎಂತ ಎಂತದ್ದು ಹೇಳ್ತೀರಿ ಅದನ್ನ, ಯಾವ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್. ಅವ್ರದೆಲ್ಲ ಮಿನಿಸ್ಟರ್ ಜೊತೆ ಮೀಟಿಂಗ್ ಮಾಡಿ ಎಲ್ಲನೂ ಮಾಡಿದೆ. ಮಾಡಿದ್ರು ಇನಾಬಿಲಿಟಿ ಹೇಳ್ತಾರೆ ಅವ್ರ ಆಫೀಸರ್. ನಾವೇನ್ ಮಾಡನ್ರಿ ಗೌರ್ಮೆಂಟ್ನವ್ರಿ ರೊಕ್ಕ ತುಂಬಲಕ್ಕ ತಯಾರಿಲ್ಲ ಅನ್ನೋದು ಒಂದು. ಎರಡನೇದು ಇದು ಬಿಟ್ಬಿಡುದು ಲ್ಯಾಂಡ್ ತಗೊಂಡಿದ್ದೆ ಉಡಾನದಾಗ ಅಲ್ಲಿ ಒಂದ್ ನಿಮಿಷ್ರಿ, ಅದು ಉಡಾನದಾಗ ಯಾವಾಗ ಇದೆಲ್ಲ ಆದ್ಮೇಲೆ ತಾನೆ. ಆಮೇಲೆ ಬಿಟ್ಬಿಡ್ರಿ ಇದನ್ನ ಬ್ಯಾರೆ ಕಡೆ ಅಕ್ವೈರ್ ಮಾಡಿ ಅಲ್ಲಿ ಇನ್ನೊಂದು 50 ವರ್ಷ ಅಂಟದ್ದು ಇದು ಅಕ್ವೈರ್ ಮಾಡಿ ಪ್ರಾರಂಭ ಮಾಡಲ ಅದಕ್ಕೆ ನನ್ನ ಕಬಲಿಲ್ಲ ಅಂತ ಹೇಳಿದ್ರೆ ಮಿನಿಸ್ಟರ್ ಅದನ್ನ ಕಾಟ ಹಾಕೋದು. ಇಲ್ಲಿ ನೋಡಿ ಇನ್ನೊಂದು ತೋಗ ಮತ್ತೆ ಅಕ್ವೈರ್ ಮಾಡೋದತ್ತ ಬೇರೆ ಕಡೆ. ಒಟ್ಟು 100 ಕ್ರೋರ್ಸ್ ಅದನ್ನ ಡೆವಲಪ್ಮೆಂಟ್ ರೊಕ್ಕ ಖರ್ಚಾಗ್ತದ. 50-50% ಸ್ಟೇಟ್ ಗೌರ್ಮೆಂಟ್, 50% ಸೆಂಟ್ರಲ್ ಗೌರ್ಮೆಂಟ್. ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅಗ್ರೀಡ್. ಮಿನಿಸ್ಟರ್ ಹೇಳ್ತಾನೆ ಈಗ ನೋಡ್ರಿ ನಿಮ್ ತುಂಬಿಸ್ರಿ, ನಾಳೆನೆ ನಿಮ್ ರೊಕ್ಕ ಕೊಡ್ತೀನಿ ನಾನು ಅಂತ ಮಿನಿಸ್ಟರ್ ಹೇಳ್ದ. ಆದ್ರೆ ಇವ್ರು ತುಂಬಲಾಗ್ತಾ ಇಲ್ಲ. ಲಾಸ್ಟ್ ನನ್ನ ತಲೆ ಕೆಟ್ಟ ಎಮ್ಮಗೆ ಹೇಳ್ದೆ, ಹೆಣ್ಮಗಳದ MD ನೋಡವ್ವ ನೀ ಇನ್ ತಲೆ ಕೆಡಿಸ್ಕೋಬೇಡ, ಇದು ಬೀಳ್ಬೇಡ ಭಾಳ. ನೀ ಏನು ಮಾಡು ಅಂದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾಕ ಇದನ್ನ ಹ್ಯಾಂಡ್ ಓವರ್ ಮಾಡಿಬಿಡು. ನಿಮ್ ಬೇಡ ಬೇಡ ಸಾಕು ನಿಮ್ ಸಹವಾಸ, ಅದನ್ನ ನಾ ಮಾಡಿಸ್ತೀನಿ ಮೋದಿ ಅವ್ರ ಕೈಲಿ ಅಂತ ಹೇಳೋಣ. ಅವಾಗ ಏನು ಹೇಳಿದ್ರು ಸಾಹೇಬ್ರ, ಒಂದು ಲೆಟರ್ ಕೊಡ್ರಿ, ಬರೆದು ಕಳಿಸ್ರಿ, ನಾವು ಇದನ್ನ ಮೀಟಿಂಗ್ ನಲ್ಲಿಟ್ಟು ನಿರ್ಣಯ ಮಾಡಿ ಅದನ್ನ ಹ್ಯಾಂಡ್ ಓವರ್ ಗೌರ್ಮೆಂಟ್ ಆಫ್ ಇಂಡಿಯಾಕ್ ಹ್ಯಾಂಡ್ ಓವರ್ ಮಾಡಿಸ್ತೀನಿ ಅಂತ ಅಂದಾರ. ಲೆಟರ್ ಬರ್ದಿನಿ, ಆ ಲೆಟರ್ ಕಾಪಿ ಕೊಡ್ಬೇಕು ಅಂತಂದ್ರ ಅದು ಎಲ್ಲಿ ಎಲ್ಲಪ್ಪ ಇಲ್ಲಿ ಪತ್ರ ಮಾಡ್ತಾರ ಒಟ್ಟು ಕೆಲಸ ಕೆಲಸ ಆಗ್ಬೇಕ್ರಿ. ನನಗೂ ಅದ್ರ ಬಗ್ಗೆ ಬಹಳ ಕಳಕಳಿ ಅದ, ನಾ ಬಿಡೋದಿಲ್ಲ. ಬಟ್ ಏನ್ರಿ ಮಾಡಿ ಮಾಡಿಸ್ತೀನಿ. ಪಾಪ ಮಿನಿಸ್ಟರ್ ಒಪ್ಕೊಂಡ್ರು, ನಾವು ಎಲ್ಲ ಒಪ್ಕೊಂಡ್ರು, ಉಡಾವಣೆಗೆ ಹಾಕ್ತೇವೆ ಅಂತ ಮಂತ್ರಿ ಅಂತಾನ ಇವ್ರು. ಜಿಲ್ಲಾ ಮಂತ್ರಿಗೆ 3 ಜನ ಅದಾರ ಸರ್. ಲಾಸ್ಟಿಗೆ ಏನ್ ಹೇಳ್ದ ಅಂದ್ರೆ ಕರೆ ಸತ್ವವಾಗಿ ಏನ್ ಹೇಳ್ದ ನೋಡ್ರಿ, ಎಲ್ಲ ಬಿಟ್ಬಿಡ್ರಿ. ಅದೇನು ಭಾಳ ಗುಂಬದ 50 ಕೋಟಿ ಖರ್ಚು ಮಾಡಂಗಿಲ್ಲ, ಆಗಲ್ಲ ಅಂತಾರಲ್ಲ ನಿಮ್ಮ ಮಂತ್ರಿಗಳು, ಹಾಳಾಗಿ ಹೋಗಲ್ಬೇಕು. ಅದು ಖರ್ಚು ಮಾಡಬೇಡ, ಅಟ್ ಲೀಸ್ಟ್ ಎಲ್ಲಿ ಎಲ್ಲಿ ಮಾರ್ಕ್ ಮಾಡ್ಯಾರ, ಎಲ್ಲಿ ಫ್ಲೈಟ್ ಇಳಿತದಲ್ಲ ಅಲ್ಲಿಂದ ಬರೀ ಒಂದು ರನ್ವೇ ಮಾಡಿಸ್ಬಿಡ್ರಿ ಅಟ್ಟೇರಿ. ನಾ ಅಷ್ಟು ರೊಕ್ಕ ಕೊಡ್ತೀನಿ, ನೀವು ಅದಕ್ಕೆ ಇಟ್ಟಬೇಕು ಅಷ್ಟು ಕೊಡ್ರಿ ಅಂತ ಹೇಳಿದ್ರು, ಅದಕ್ಕೂ ಕಬಲ್ ಆಗ್ಲಿ. ಇದು ಭಾಳ ಅಲ್ಲ ನಮ್ಗಿಂತ ಜಾಸ್ತಿ ನಿಮಗೆ ಅನುಕೂಲ. ಅಲ್ಲ ನೋಡ್ರಿ ಅವ್ರೇ ಮಾಡ್ಯಾರ, ನಾವೇನ್ ಮಾಡಿಲ್ಲ, ಅವ್ರೇ ಮಾಡ್ಯಾರ. ಹಿಂದ್ ಮಾಡದ್ದು ಅವ್ರಿಗೆ ಅವ್ರಿಗೆ ತಿಳ್ಕೊಬೇಕಾಗಿತ್ತು. ಅದನ್ನ ಹಿಂದೆ ಸಿದ್ದರಾಮಯ್ಯ ಇದ್ದ, ಏ ನೋಡೋ ಸಿದ್ದರಾಮಯ್ಯ ನೀರ ಕಟ್ಸಪ್ಪ ಅಂದ್ರ ಹ್ಞೂ ಅಂದ, ಅವನು ಕಟ್ಲಿಲ್ಲ, ಸರ್ಕಾರೇ ಹೋಯ್ತು. ಈಗ ಇವ್ರ ಅಣ್ಣವ್ರು ಬಂದಾರ ಗೌಡ್ರ ಅಣ್ಣವ್ರು, ಇವ್ರಿಗೆ ಏನ್ ತಿಳಿದಿಲ್ಲ, ಏನು ಹೇಳುವ ಇಲ್ಲ. 3 ಮಂದಿ ಜಿಲ್ಲಾ ಮಂತ್ರಿಗಳದಾರ, ಅವ್ರಿಗೆ ಏನ್ರ ಮಾತಾಡಿ, ಅವ್ರದ್ದು ಎಲ್ಲ ಮುಗ್ದವ್ರ ಎಲ್ಲ ಮಾತಾಡಿ. ಮತ್ತೆ ಇನ್ನೊಂದ್ ಬೆಂಗಳೂರು ಕೇಳ್ರಪ್ಪ, ನನಗೆ ಕೇಳ್ತೇವೆ ಸರ್, ಅವ್ರಿಗೆ ಕೇಳ್ತೇವೆ ಬಿಡಲ್ರಿ. ಅಲ್ಲ ನೀವು ಹಿರಿಯರಿದ್ರಿ, ಹಿರಿಯರಿದ್ರಿ ನೀವು, ನಿಮ್ ಮಾತಿಗೆ ಬಹಳ ಗೌರವ ಇರ್ತದ, ನೀವು ಮಾರ್ಗದರ್ಶನ ಮಾಡ್ಬೇಕು. ನೀವ್ ಯಾರೇ ಯಾರು ಪತ್ರಿಕೆ ಅವರು ನನ್ ನಾ ಬೈದ್ರು ಅಥವಾ ನನಗೆ ನಾನು ಎಂದೂ ಜೀವನಾಗ ನಾ ಅನ್ನೋದಿಲ್ಲ. ಯಾಕಂದ್ರೆ ನೀವು ಬೈದಿಲ್ಲ ಅಂತ ನಾವು ತಿಳ್ಕೊಳಂಗಿಲ್ರಿ. ಎಲ್ಲರೂ ನನ್ನ ಡಂಬ್ರ ಬಾರಿಸಿದ್ರೆ ರಮೇಶ್ ಜಿಗಜಿಣಗಿ ಮಾಡಿ ದೊಡ್ಡವ ದೊಡ್ಡವ ಅಂದ್ರೆ ಹುಟ್ಟುದ್ ಬರ್ತಾವ ಕೂದ ತಲೆಯಾಗ. ಅದಕ್ಕ ಯಾರು ಬೈತಾರಲ್ಲ, ನಿಜವಾದ ಪ್ರೀತಿ ಅವ್ರದ್ದು ಇರ್ತದ ನಮ್ಮ ಮೇಲೆ.
ಕೆಲಸ ಮಾಡಲಿ, ಇನ್ನಿಷ್ಟು ಅಪೇಕ್ಷೆ ಮಾಡಲಿ ಅಂತ ನಾ ಅದಕ್ಕಾಗಿ ಅಡ್ವರ್ಸ್ ಎಂದೂ ತಿಳ್ಕೊಳ್ಳಂಗಿಲ್ಲ, ಯಾವತ್ತೂ ತಿಳ್ಕೊಂಡಿಲ್ಲ, ತಿಳ್ಕೊಳ್ಳೋದು ಇಲ್ಲ. ಈಗ ಗೋಲ್ಗುಮ್ಮಟ ವಿಶ್ವ ಪಾರಂಪರಿಕ ಪಟ್ಟಿ ಅದು ಆ ಪಟ್ಟಿ ಸೇರ್ತದೆ, ಸೇರ್ತದೆ. ಇವತ್ತು ಕನ್ಫರ್ಮ್ ಆಗತ್ತೆ, ಕನ್ಫರ್ಮ್ ಮಾಡಿಸ್ತೀನಿ, ಮಾಡಿಸ್ತೀನಿ. ಇಬ್ರಾಹಿಂಪುರ ರೈಲ್ವೆ ಗೇಟ್ ಅನ್ನು ಅಪ್ಡೇಟ್ ಇದನ್ನ ಮಾಡಕತ್ರಿ, ಮನಗುಳಿ ಅಗಿಸಿ ಇದನ್ನ ಮಾಡ್ಲಾರ್ದೆ ಆ ಸಮಸ್ಯೆ ಬಗ್ಗೆ ಇರಲ್ಲ ಸರ್. ಯಾವ್ದ್ರಿ ಮಾಡ್ತೀರಿ ಆದ್ರೆ ಇಲ್ಲಿ ಮನಗುಳಿ ಅಗಿಸಿ ಇದನ್ನ ಟ್ರಾಫಿಕ್ ಆಗ್ತದೆ. ಎಲ್ಲಾದ್ರೂ ಮೊನ್ನೆ ನಾನು ಪಾರ್ಲಿಮೆಂಟ್ ಬಂದ ಮೇಲೆ ನಿನ್ನಿಲ್ದ ಮೊನ್ನೆ ಅಪ್ಪು ಪಟ್ಟಣ ಶೆಟ್ಟಿ, ನಾನು ಆ ಜನಗಳು ನನ್ನ ಎಲ್ಲಾ ಅಧಿಕಾರಿಗಳು ಮುನ್ಸಿಪಾಲ್ಟಿ ಕಾರ್ಪೊರೇಷನ್ ಎಲ್ಲರದು ಕರೆದು ಮೀಟಿಂಗ್ ಮಾಡಿ ಒಂದು ನಿರ್ಣಯ ಮಾಡಿದೆವು. ಆ ಜನ ಏನ್ ಹೇಳ್ತಾರ ಅದ್ರ ಬಗ್ಗೆ ಒಪ್ಪಿಸಿ ಅದೇ ರೀತಿ ಮಾಡೋದು ಮಾಡಿದೆವು. ಮುಗ್ದದ ಕೆಲಸ ಪ್ರಾರಂಭ ಆಗ್ತದ. ಆದ್ರೆ ಎದಕ್ಕಂತಂದ್ರೆ ಈ ಒಳಗ್ ಪೈಪ್ಗಳದಾವ್, ಈ ಕುಡಿಯ ನೀರಿನ ಪೈಪ್ ಹಾಕಿ ಟೇಬಲ್ ಅವೆಲ್ಲ ಬೇಗ ಬೇಗ ತೆಗಿಲಕ್ ವ್ಯವಸ್ಥೆ ಮಾಡ್ಲಕತ್ತಾರ. ಅದಾದ ತಕ್ಷಣ ಕೆಲಸ. ಈಗ ಅವರು ಪುರಾತತ್ವ ಇಲಾಖೆ ಅವರು ಮನಿ ಮ್ಯಾಗ್ ಇದು ಕೋಟಿ ಕೋಟಿ ಮ್ಯಾಗ ಮನಿ ಕಟ್ಟಿದ್ರು ಕೇಳಲ್ಲ. ಏನ್ರ ಬಂತು ಅಂದ್ರೆ ಒಂದ್ ಅಡ್ಡ ಹಾಕೊಂಡ್ ಕುಂಡ್ರಕತ್ತಾರ. ದೇವರೊಬ್ಬನ ಬಿಟ್ಟು ಯಾವ ಅಡ್ಡ ಬಂದ್ರು ನಾ ಮಾತ್ರ ಕೇಳಂಗಿಲ್ಲ. ಧಾರವಾಡ ಡೆವಲಪ್ಮೆಂಟ್ ಧಾರವಾಡ ಪುರಾತತ್ವ ಇಲಾಖೆ ಇಲ್ಲಿಗೆ ತರಬೇಕು. ತರಿಸ್ಲಗತ್ತೀನ್ರಿ, ತರಿಸ್ಲಗತ್ತೀನಿ. ಈಗ ಮನ್ನಿನ ಮೀಟಿಂಗ್ ಮಾಡಿ ಅಂತ ಅವ್ನ್ ಗೊತ್ತಾಯ್ತಿಲ್ಲ, ಗೊತ್ತಿಲ್ಲ. ಅಡ್ಡಿ ಅವ್ರನ್ನ ಅಷ್ಟನ್ನ ಕರೆದು ಮನ್ನಿನ ಮೀಟಿಂಗ್ ಹುಬ್ಳಿ ರೋಡ್ ಹಂಗೆ ಅಲ್ಲಿ ಮುಳವಾಡ ಹುಬ್ಳಿ ರೋಡ್ ನೋಡ್ರಿ. ಇದು ಒಂದ್ ನೋಡಕತ್ರಿ ಬ್ರಿಡ್ಜ್, ಬಿಜಾಪುರ ಸಿಟಿ ಅಂತ ಇಟ್ಟು ನೋಡಕತ್ರಿ. ಹಂಗೆ ನೋಡ್ಕೋತು. ಈಗ ನಾನ್ ರೈಲ್ವೆ ಸರ್ ಡೈರೆಕ್ಟ್ ಬೆಂಗಳೂರಿಗೆ ಯಾವ ಟ್ರೈನ್ ಇಲ್ಲ ಅಂತ ನೋಡ್ರಿ. ಹೋಗಿ ಹುಬ್ಳಿ ಒಂದೇ ವರ್ಷದಲ್ಲಿ 5 ಆರೋಪಿಗಳು, ಈ ಯಾವ್ದು ರೈಲ್ವೆ 5 ಆರೋಪಿಗಳು ಒಂದೇ ವರ್ಷದಲ್ಲಿ ನಾನು ಪ್ರಾರಂಭ ಮಾಡಿಸಿನಿ. ಈಗ ಒಂದು ಇಂಡಿಯಿಂದ ಪ್ರಾರಂಭ ಆಗ್ಯದ, ಇನಾಗ್ರೇಷನ್ ಆಗ್ಯದ 18 ಕೋಟಿ ರೂಪಾಯಿದು. ಎರಡನೇದು ಯಾವ್ದಪ್ಪ ಅಂದ್ರೆ ಅಲಿಯಾಬಾದ್ದು. ನಾಳೆ ನಾಡ್ದು ನಾನು ಫೌಂಡೇಶನ್ ಹಾಕ್ತೀನಿ ಒಂದು ವಾರದೊಳಗಾಗಿ. ಅಲಿಯಾಬಾದ್ ಆಗ್ಯದ್ರಿ, ಅಲಿಯಾಬಾದ್ದು ಆಗ್ಯದ. ಲ್ಯಾಂಡ್ ಅಕ್ವಿಷನ್ ಆಗಬೇಕು ಅದು ಅವ್ರ ಆರಾಮಾಗಿ ಆಗ್ತದ ಅಲಿಯಾಬಾದ್ ಲ್ಯಾಂಡ್ ಅಕ್ವಿಷನ್. ಆದ್ರೆ ಅದು ಕಾರಣ ಏನಪ್ಪ ಅಂತಂದ್ರೆ ಅದೆಲ್ಲ ಮಾರ್ಕೆಟ್ ಅಲ್ಲಿ ಶಿಫ್ಟ್ ಆಯ್ತಲ್ಲ, ಎಲ್ಲ ಅಂಗಡಿಗಳು ಅಲ್ಲಿ ಬಂದು ಇನ್ನು ಇದು ತ್ರಾಸ ಬೇಡ ಜನರಿಗೆ ಅಂತ ಹೇಳಿ ಅದನ್ನು ಕೂಡ ನಾನು ಮಂಜೂರಾತಿ ಮಾಡಿಸಿದ್ದೀನಿ. ಮಾಡಿಸಿ ಈಗ ಅದನ್ನು ಫೌಂಡೇಶನ್ ಹಾಕ್ತೀನಿ. ವಜ್ರ ಹನುಮಾನ ಬಿಫೋರ್ ಇಲೆಕ್ಷನ್ ಡಿಕ್ಲೇರ್ ಆಗಿರೋದೊಳಗೆ ವಜ್ರ ಹನುಮಾನ ಅದನ್ನು ಇನಾಗ್ರೇಷನ್ ಮಾಡಿಸ್ತೀನಿ. ಆಮೇಲೆ ಇನ್ನು ಲಾಸ್ಟ್ ಉಳಿತನ್ನು 58 ಕೋಟಿ ರೂಪಾಯಿದು ಹನಗನಹಳ್ಳಿ, 58 ಕೋಟಿ ರೂಪಾಯಿದು ಹನಗನಹಳ್ಳಿ ಆರೋಪಿ ನೋಡ್ರಿ. 58 ಕೋಟಿ ಒಂದೇ ಬ್ರಿಡ್ಜ್ 4 ಲೇನ್ ಪ್ರವೇಶನ ಇಡಿಸಿನಿ. ಯಾಕಂದ್ರೆ ಇವತ್ತಿಲ್ಲ ನಾಳೆ ಹುಬ್ಳಿ ಎಕ್ಸ್ಟೆಂಡ್ ಅದನ್ನು ಎಕ್ಸ್ಟೆಂಡ್ 4 ಲೇನ್ ಆಗುದೇ. ಅದು ಯಾರು ತಪ್ಪಿಸ್ಲಕ್ ಆಗೋದಿಲ್ಲ. ಅದಕ್ಕೆ ಹೀಗೆ ಅದನ್ನು ಮುಂದಾಲೋಚನೆ ಇಟ್ಕೊಂಡು ನಾನು ಮಂತ್ರಿಗಳಿಗೇನು ನೋಡ್ರಿ, ಮತ್ತೆ ಈಗ ಸಣ್ಣದ ಮಾಡಿದ್ರಿ ಮತ್ತೊಂದು ವರ್ಷದೊಳಗೆ ಅದನ್ನು ಅಗಲು ಮಾಡ್ಬೇಕಾಗ್ತದ. ಈಗಾಗಲೇ ಅದ್ರ ಬದ್ಲಿ ಮಾಡೋದ್ರ ಬದ್ಲಿ ಹೀಗೆ ಅದಕ್ಕೆ ರೊಕ್ಕ ಇಟ್ರಂದ್ರೆ 58 ಕೋಟಿ ಇಟ್ಟಾರ. ಅದಕ್ಕೆ 4 ಲೇನ್